ನೋಡಿದೀಯ ನರೋತ್ತಮನೆ, ನೆತ್ತರಿಗೆಸಿರುನಲು ಹುಗಿದ ಗಾಲಿಗಳ, ಕೀಲು ಕಳಿಚಿದ ಮತ್ತೆ ತಲೆ ತಗ್ಗಿಸಿದ ಗೋಣಿನ ಕುದುರೆಗಳನ್ನು ನೋಡು. ಕರ್ಣನ ಕೈಯಲ್ಲಿ ದಿವ್ಯತರದ ಧನಿಸಿಲ್ಲ, ಮಂತ್ರ ಬಲಗೊಂಡ ಬಾಣಗಳೆಲ್ಲ ಅವನ ಬತ್ತಳಿಗಳು. ನಿಂತಿರುವಾಗ ಆತನನ್ನು ಕೊಲ್ಲೆಂದು ಕಥಿಸುತ್ತಿರುವೆ ಕರ್ಣ ಹೀನನಾಗಿ. ಎಸೆ ಮರುಳೆ ಗಾಂಧೀವಿ ಆಪತ್ತೆ ಸಗಿದಾಗಲೇ ಹಗೆಯ ಗೆಲ್ಲುವುದು ವಸುಮತೀಶರ ನೀತಿ. ಅರ್ಜುನ, ಎಸೆ ಮರುಳೆ ಗಾಂಧೀವಿ ಆಪತ್ತೆ ಸಗಿದಾಗಲೇ ಹಗೆಯ ಗೆಲ್ಲುವುದು ವಸುಮತೀಶರ ನೀತಿ. ತೊಡು ತೊಡು ದಿವ್ಯ ಮಾರ್ಗಣವ, ತೊಡು ತೊಡು ದಿವ್ಯ ಮಾರ್ಗಣವ. ಅಸಮವೀರನೀಕರಣ ಅರ್ಜುನ, ಅಸಮವೀರನೀಕರಣ ರಥವ ಮೇಳಾಪಿಸದ ಮುನ್ನವೇ ಹೂಡಿ ಹೊಡೆ ಹೂಡಿ ಹೊಡೆ. ವಸದು ಏರಿದ ಬಳಿಕ ಕೈಕೊಂಬನ ತ್ರಯಂಬಕನ. ನನ್ನ ಕರಳು ತಳಮಳಗೊಳ್ಳುತ್ತದೆ. ಕರ್ಣನಾಮ ಜನ್ಮದ ಗೆಳೆಯನು ನನಗೆ, ಕರ್ಣನಾಮ ಜನ್ಮದ ಸೋದರನು ನನಗೆ. ಓ ಕಮಲೋಧರನೇ, ಧರ್ಮರಾಯನನ್ನು ನೋಡಿದೊಡನೆ ಉಕ್ಕುವ ಹಕ್ಕರೆ ಆಸೆ ಒಕ್ಕಿದ ನನ್ನದೇಳು ಕರ್ಣನಿಗೋಸ್ಕರ. ಕೃಷ್ಣ, ನಾನು ಕೊಲ್ಲಲಾರೆ ಕರ್ಣನನ್ನು. ಬಿಟ್ಟೋಡು ಅರ್ಜುನ ರಣಭೂಮಿಯನ್ನು. ಭೀಮನನ್ನು ಕರೆಸಿಕೊಳ್ಳುವೆ ಕರ್ಣನನ್ನು, ಇಲ್ಲವೇ ಕರ್ಣನ ಕೊರಳಿಗೆ ನಾನೇ ಚಕ್ರ ಬಿಟ್ಟು ನಿಲ್ಲಿಸುವೆ ಧರ್ಮಧ್ವಜವನ್ನು. ಕರ್ಣನಿಗಂಜಿ ಅರ್ಜುನ ಓಡಿ ಹೋದನೆಂದು ಜಗತ್ತೇ ಚಪ್ಪಾಳೆ ಬಾರಿಸಲಿ ಬಲ್ಲೆ ಹಾಸ್ಯದಲ್ಲಿ. ನಿನ್ನ ಮಾತಿನ ಮನ್ನ ಚುಚ್ಚಿತೆನ್ನದು ಕೃಷ್ಣ. ಕರೆ ಮುಗಿದು ಕೇಳುವೆ ಕರ್ಣನಾರು. ಭೀಷ್ಮ ದ್ರೋಣರನ್ನು ಕೊಲ್ಲಿಸಿದಂತೆ ಆ ಸಮಯದಲ್ಲಿ ಕೊಲ್ಲಿಸಬೇಡ ನನ್ನ ಕೈಯಿಂದ ಕರ್ಣನನ್ನು. ಓ ಕಮಲಾಕ್ಷನೇ, ಕತಿಸು ಕತಿಸು ಕರ್ಣನಾರು. ಕರ್ಣ ಕರ್ಣ ಸೂತನ ಮಗನು, ಶಕುನಿಗೆ ಸಹಾಯಕನು. ದುರ್ಯೋಧನ ಎದೆಯಲ್ಲಿ ವಿಷಬೀಜಗಳ ಬಿತ್ತಿದನು ಆ ಶಕುನಿ, ಅದಕ್ಕೆ ಬೆಳೆ ನೀರು ಹಣಿಸಿದನು ಇದೇ ಕರ್ಣ. ಅರ್ಜುನ, ಅಂದಿನ ಸೆಳೆಸೀರೆ ಸಮಯದಲ್ಲಿ ಮೌನಲೋಕದ ಗುಮ್ಮದಂತೆ ಕುಳಿತುಕೊಂಡಿದ್ದಾನೆ ಕರ್ಣ. ಬೆತ್ತಲೆಯಾಗಲಿ ದ್ರೌಪದಿಯನ್ನು ಕಣ್ತುಂಬ ಕಾಣಲೆಂದು. ಬೆಂಕಿಯನ್ನದಿಗ ಅರ್ಜುನ, ಪಾಶುಪತಾಸ್ತ್ರಕ್ಕೆ ಬಳುವಳಿಯಾಗಿ ಅಂಜನಾ ಶರವ ಪಾರ್ವತಾದೇವಿ ಕೊಟ್ಟಿದ್ದರ ಅರ್ಥವೇನೆಂದು ನಿಮಗೆ ತಿಳಿಯದೆ ತೊಡು ಬಾಣ ತೀವ್ರದಲ್ಲಿ ಕರ್ಣನ ಕೊರಳಿಗೆ ಗುರಿ ಇಟ್ಟು. ಧರ್ಮಜನ ತಮ್ಮನೇ, ತಡೆ ಕೈಯ ಕೆಲ ನಿಮಿಷಗಳವರೆಗೆ ಅಸಹಾಯ ಸ್ಥಿತಿಯಲ್ಲಿರುವ ಕರ್ಣನನ್ನು ಕೊಲ್ಲೆಂದು ಕಣಿಸನ್ನೆ ಮಾಡುತ್ತಿರುವಿ. ಇದು ನಿನ್ನ ಧರ್ಮವೇ ಕೃಷ್ಣ? ಧರ್ಮದ ಬಗ್ಗೆ ಹೇಳುತ್ತಿರುವೆಯಾ ಕರ್ಣ? ಕಳ್ಳೊಳ ಸಂಚು ಮಾಡಿ ಹಲೋ, ಅಂದಿನ ಯುದ್ಧದಲ್ಲಿ ಅಭಿಮನ್ಯುವಿನ ಕೊಲೆಗೆ ನೀನಾವ ಧರ್ಮದಲ್ಲಿ ಕೊಲ್ಲಿಸಿದೆಯೋ ಅದೇ ಧರ್ಮದಲ್ಲಿ ಹೇಳಿದೆ ಅರ್ಜುನಿಗೆ ವಿಶ್ವ ಬಾಂಧವ್ಯದ ಧರ್ಮವನ್ನು ಬದಿಗಿರಿಸಿ ಕಳ್ಳೊಳ ಸಂಚು ಮಾಡಿ ಕೊಲ್ಲಿಸಿದೆಯೋ ಭೀಷ್ಮ ದ್ರೋಣರನ್ನು. ಎಲ್ಲೆಲ್ಲವೋ ಕರ್ಣ, ಎಲ್ಲೆಲ್ಲವೋ ಕರ್ಣ, ನಿನ್ನ ಹೊಟ್ಟೆ ಡೊಳ್ಳಾಗಿ ಬೆರೀತಿದೆ. ತ್ಯಾಗವೀರ ಕರ್ಣ, ದಾನಶೂರ ಕರ್ಣ ಎಂಬ ಬಿರುದುಗಳ ಹಂಬಲದಲ್ಲಿ ಮಿತ್ರದ್ರೋಹ ಮಾಡಿದೆ, ರಾಜದ್ರೋಹ ಮಾಡಿದೆ. ಕಟ್ಟ ಕಡೆಗೆ ನಿನ್ನ ಆತ್ಮದ್ರೋಹವನ್ನು ನೀನೇ ಮಾಡಿಕೊಂಡು ನಿನ್ನ ಮಸಣದ ಕಿಚ್ಚನ್ನು ನೀನೇ ಹೊತ್ತಿಸಿಕೊಂಡಿ ಅಲ್ಲದೆ ಇಲ್ಲಾರೂ ಅದನ್ನು ಹೊತ್ತಿಸಲಿಲ್ಲ. ಅರ್ಜುನ, ತಡಬೇಕೆ ಹುಡಿ ಹೊಡೆ ಅಂಜನಾಶ್ರಮ. ನಮಸ್ತೆ ಮಾಧವ, ಎಡವಟ್ಟು ಮಾಡಿಬಿಟ್ಟು ನಿನ್ನನ್ನು ಕಾಣಲಿಕ್ಕೆ ಬಂದೆ. ಆಹಾ, ಕಾರಣವಾವುದು? ತೇಲಿ ತೀರ ಹತ್ತಿರಕ್ಕೆ ಬಂದಿದೆ ನನ್ನ ಬಾಳಿನ ಕಡೆಯ ಗಳಿಗೆ. ಆದ್ದರಿಂದ ನಿನ್ನ ಚರಣದಲ್ಲಿ ಮಸ್ತಕವನ್ನಿಟ್ಟು
ನಿನ್ನಿಂದ ಬೀಳ್ಕೊಂಡು ಮುಗಿಸಲಿರುವೆ ಈ ನಾಟಕವನ್ನು. ಅಂತೂ ಕಲಾಪೂರ್ಣವಾದ ಪಾತ್ರ ನಿನ್ನದು. ಚೆನ್ನಾಗಿ ಕಳೆ ಕಟ್ಟಿತೆ. ಚೆನ್ನಾಗಿ ಕಟ್ಟಿದಲ್ಲದೆ ಈ ಭೂಮಂಡಲವನ್ನೇ ಬೆರಗುಗೊಳಿಸಿತು ನಿನ್ನಯ ವಿಘಾತ ಕಾರ್ಯಕ್ರಮ. ಓ ವಿಘಾತಕ ಮೂರ್ತಿ, ದಂಡಿಸದೆ ದೇಹವನ್ನು, ಖಂಡಿಸದೆ ಭೋಗವನ್ನು ನೀ ಸಾಧಿಸಿಕೊಂಡೆಲ್ಲವೋ ನಿನ್ನ ಕೊನೆಯ ಧ್ಯೇಯವನ್ನು. ಕೃಷ್ಣ, ಈ ಸಂಸಾರ ಸಮುದ್ರದಲ್ಲಿ ತೇಲಾಡುವ ದೋಣಿ ಭರತ ದೋಣಿ ಒಂದು ದೊಡ್ಡ ದೋಣಿ. ಈ ದೋಣಿಗಳು ತುಂಬಿಕೊಂಡಿದೆ ಕೇವಲ ಮನುಜ ಕುರಿಯುಂಡು. ಅಂತೆಯೇ ನಿನ್ನಂಥ ಚಾಣಾಕ್ಷನ ಕರತಳದಲ್ಲಿ ತುದಿಯುತ್ತಿದೆ ಈ ವಿಶ್ವ. ದಂಡಿಸದೆ ದೇವನು, ಖಂಡಿಸದೆ ಭೋಗವನ್ನು ನೀ ಸಾಧಿಸಿಕೊಂಡೆಲ್ಲವೋ ನಿನ್ನ ಕೊನೆಯ ಧ್ಯೇಯವನ್ನು. ಕೃಷ್ಣ, ಆದರೆ ನಿನ್ನ ತಂತ್ರಜಾಲದಲ್ಲಿ ಜೋತಾಡಿದನು ಒಮ್ಮೊಮ್ಮೆ ಬಲುಪೇಚಾಡಿದನು ಕೃಷ್ಣ ಗುರಿ ಸಾಧಿಸಲು. ಆದರೂ ಅಷ್ಟೇನು ಸೊರಗಲಿಲ್ಲ. ಓ ಶಕುನಿ ದೇವ, ಸಾಮ್ರಾಟನೊಡನೆ ಸವಿಯೂಟಗಳನ್ನು ಹೊಡೆಯುತ್ತ ನಗುತ್ತ ನಿನ್ನೆದೆಯ ಗುರಿಯ ತಲುಪಿದೆಯೋ ಗಾಂಧಾರ ದೇಶವನ್ನು ಬಿಟ್ಟು ಭಾರತದಲ್ಲಿ ಬೀಡು ಬಿಟ್ಟು. ನೀನೇನಾದರೂ ಅನ್ನು ಕೃಷ್ಣ, ನಾವಿಬ್ಬರೂ ತಿಳಿದ ಕಪಟಿಗಳು. ಇಂದಿನ ಭಾರತದ ಗುಟ್ಟು ಬಚ್ಚಿಟ್ಟುಕೊಂಡು ನಡೆದ ನಾನೊಬ್ಬ ಕಪಟಿ, ಗುಟ್ಟು ತಿಳಿದರೆ ನಡೆದ ನೀನೊಬ್ಬ ಕಪಟಿ. ಒಟ್ಟಾರೆ ನಾವಿಬ್ಬರು ಯಶಸ್ವಿಗಳಾದೆವು, ಒಂದೊಂದು ಸ್ಥಾನ ದೊರಕಿಸಿಕೊಂಡೆವು. ಆ ದೇವರಾಜ್ಯವೇ ಧರೆಗಿಳಿದು ಬಂದಾಗ ನನ್ನ ಸ್ಥಾನ ನಿನ್ನ ಸ್ಥಾನ ಒಂದಾಗಿ ನವಯುಗದ ಸರ್ವಾಂಗ ಸುಂದರವಾದ ಸ್ಥಾನವಾಗುವುದು. ಸತ್ಯವೇ? ಸತ್ಯಕ್ಕೂ ಸತ್ಯ. ನಮಸ್ತೆ. ಕೀರ್ತಿಮಾನ್ ಭವ. ಕುರುಕುಲ ಸಂಹಾರಕಿ ಅವತಾರ, ಕುರುಕುಲ ಸಂಹಾರಕಿ ಅವತಾರ, ಧರ್ಮದ ವಿಜಯ, ಧರ್ಮದ ವಿಜಯ, ಧರ್ಮದ ವಿಜಯ, ಧರ್ಮದ ವಿಜಯ. ಮರ್ಮವನರಿಯಲಿ ಜನ ಸಮುದಾಯ, ಮರ್ಮವನರಿಯಲಿ ಜನ ಸಮುದಾಯ, ಕುರುಕುಲ ಸಂಹಾರಕಿ ಅವತಾರ, ಕುರುಕುಲ ಸಂಹಾರಕಿ ಅವತಾರ. ಜಯ ಸಂಕೇತ ಹನುಮ ಪತಾಕ, ಜಯ ಸಂಕೇತ ಹನುಮ ಪತಾಕ, ಜಯ ಸಂಕೇತ, ಜಯ ಸಂಕೇತ, ಜಯ ಸಂಕೇತ ಹನುಮ ಪತಾಕ. ಜಯವಾಗಲಿ ಗುರು ನಂದಾದೀಪ, ಜಯವಾಗಲಿ ಗುರು ನಂದಾದೀಪ, ಕುರುಕುಲ ಸಂಹಾರಕಿ ಅವತಾರ, ಕುರುಕುಲ ಸಂಹಾರಕಿ ಅವತಾರ. ಧರ್ಮದ ವಿಜಯ, ಧರ್ಮದ ವಿಜಯ, ಧರ್ಮದ ವಿಜಯ, ಧರ್ಮದ ವಿಜಯ. ಮರ್ಮವನಳಿಯಲಿ ಜನ ಸಮುದಾಯ, ಮರ್ಮವನಳಿಯಲಿ ಜನ ಸಮುದಾಯ, ಕುರುಕುಲ ಸಂಹಾರಕಿ ಅವತಾರ, ಕುರುಕುಲ ಸಂಹಾರ, ಕುರುಕುಲ ಸಂಹಾರ, ಕುರುಕುಲ ಸಂಹಾರಕಿ ಅವತಾರ. ತಂದಿರುವೆಯಾ ಜಲಸ್ತಂಭ ರತ್ನವನ್ನು? ತಂದಿರುವೆ, ಸ್ವೀಕರಿಸಿ. ದೇವಿ ಭಾನುಮತಿ, ನಿನ್ನನ್ನು ನಿಂದಿಸಿ ನಿನ್ನ ಶೀಲದ ಬಗ್ಗೆ ಸಂಶಯವನ್ನೆತ್ತಿದ ಈ ನಿನ್ನ ಗಂಡನನ್ನು ಕ್ಷಮಿಸು. ಮಹಾರಾಜ, ನಾಳಿನ ಕೋಡಿ ದಿನ ಬಂದು ಹೊಡೆದಾಟದ 18ನೇ ದಿನವೊಂದು ಕಳೆದು ಹೋದರಾಯಿತು. ನನ್ನ ಮುತ್ತೈದಿತನದ ಮುತ್ತು ಕಂದದೆ ಕುಂದದೆ ಉಳಿಯುವುದು. ಅಂತಹ ಪುಣ್ಯ ನನ್ನಲ್ಲಿರುವುದೇ ಭಾನುಮತಿ. ಗುಣವಂತ ಪಾಂಡವರನ್ನು ಜೂಜಿನ ನೆವದಿಂದ ಹಡವಿಗಟ್ಟಿದ ನಾನು ತೇಜಪುಂಜನಲ್ಲ. ತಂಗಿ ಸಮಾನಳಾದ ತಮ್ಮಂದಿರ ಹೆಂಡತಿಯ ಸೀರೆ ಕಳೆದು ನನ್ನ ತೊಡೆಯ ಮೇಲೆ ಕುಳ್ಳಿರಿಸು ಎಂದು ಪೊಗಳಿದ ನಾನು ಪಾಪದ ಪುಂಜ. ತಿಳಿದವರ ತಿರಸ್ಕರಿಸಿದೆ, ಹಿರಿಯರನ್ನು ಹೀಯಾಳಿಸಿದೆ. ಹಂತಕನ ಆಜ್ಞ ಕುಂಡ ಹೊತ್ತಿಸಿ
ನರಮೇಧ ಯಜ್ಞವನ್ನೇ ನಡೆಸಿಬಿಟ್ಟೆ ಭಾನುಮತಿ, ನರಮೇಧ ಯಜ್ಞವನ್ನೇ ನಡೆಸಿಬಿಟ್ಟೆ. ತಾತ ಭೀಷ್ಮರನ್ನು ಬಳಲಿಸಿದೆ, ಗುರು ದ್ರೋಣಾಚಾರ್ಯರನ್ನು ದೂರಿಕೊಂಡೆ, ಅಶ್ವತ್ಥಾಮನನ್ನು ಅಲ್ಲಗಳೆದು, ನನ್ನವನೆಂದು ಶಕುನಿಯನ್ನು, ನನ್ನ ಮತದವನೆಂದು ಕರ್ಣನನ್ನು ಗೌರವಿಸಿ ಹಸ್ತಿನಾವತಿಯನ್ನು ಆಳುಗೆಡವಿಕೊಂಡು ಬಿಟ್ಟೆ ಭಾನುಮತಿ, ಹಸ್ತಿನಾವತಿಯನ್ನು ಆಳುಗೆಡವಿಕೊಂಡು ದೇವಿ. ಭಾನುಮತಿ, ನನ್ನ ಕೊನೆಯ ಗಳಿಗೆಯಲ್ಲಿ ಒಳೆದುದೆಲ್ಲವೂ ಕರ್ಣ, ಕರ್ಣ, ಎಲವೇ ಕರ್ಣ, ಸಮಸ್ತ ಜಗತ್ತೇ ನಿನ್ನನ್ನು ಕುಲಹೀನನೆಂದು ಕರೆದಾಗ ನಿನಗೆ ಅಂಗದೇಶದರ ಸೊತ್ತಿಗೆ ಪಟ್ಟಗಟ್ಟಿ ಇಡೀ ಜಗದ ಬಾಯಿಗೆ ಬೆಡಿಯ ಜಡಿದೆನು. ಆಟ ನಿನ್ನೊಡನೆ, ಊಟ ನಿನ್ನೊಡನೆ. ಆ ಕರ್ಣ ಈ ದುರ್ಯೋಧನನಿಗೆ ಒಂದೇ ಜೀವವೆನ್ನುವಷ್ಟು ಆ ಕರ್ಣನೊಡನೆ ನನಗೆ ಗೆಳೆತನವಿತ್ತು. ಆದರೆ ಕರ್ಣ, ತೊಟ್ಟ ಬಾಣ ತೊಡುವುದಿಲ್ಲೆಂಬ ನಿನ್ನ ನಾಲಿಗೆಗೆ ಬೆಲೆ ಕೊಟ್ಟೆಯಲ್ಲದೆ ಈ ನಿನ್ನ ಗೆಳೆಯನ ಮಾತಿಗೆ ಕವಡೆ ಬೆಲೆಯನ್ನು ಕೊಡಲಿಲ್ಲ. ನಿನ್ನ ನಾಲಿಗೆಯನ್ನು ಮೇಲು ಮಾಡಿದೆಯಲ್ಲವೋ, ಈ ಸ್ವಾಮಿ ನಿಷ್ಠೆಯನ್ನು ಕೀಳು ಮಾಡಿ. ದೇವಿ ಭಾನುಮತಿ, ನಿನ್ನ ಸುದುಪದೇಶಕ್ಕೆ ಕಿವಿಗೊಡದೆ ಕರ್ಣನನ್ನು ನನ್ನ ಕುಲದವನೆಂಬ ಕುರುಡು ಕುಲಾಭಿಮಾನದಲ್ಲಿ ಅಶ್ವತ್ಥಾಮನನ್ನು ದೂರೀಕರಿಸಿ ಸೇನಾಪತಿಯ ಪಟ್ಟವನ್ನು ಕರ್ಣನಿಗೆ ಕಟ್ಟಿ ಸರ್ವಸ್ವವನ್ನು ಸುಟ್ಟುಕೊಂಡು ಬಿಟ್ಟೆ ಭಾನುಮತಿ, ಸರ್ವಸ್ವವನ್ನು ಸುಟ್ಟುಕೊಂಡು ಬಿಟ್ಟೆ. ಓ ಜಗತ್ತೇ, ಓ ಜಗತ್ತೇ, ಕಣ್ಣು ತೆರೆದು ನೋಡು ಈ ಕೌರವೇಶನನ್ನು, ಕಿವಿದೆರೆದು ಕೇಳು ಈ ಕೌರವೇಶನ ವಾಣಿಯನ್ನು. ಕೇವಲ ಗುಣಕ್ಕಲ್ಲದೆ ಹಣಕ್ಕಲ್ಲ, ಮತಕ್ಕಲ್ಲ, ಗೌರವದ ಹಿರಿ ಪಟ್ಟ. ಓ ಜಗತ್ತೇ, ಮಹಾರಾಜ, ಪಶ್ಚಾತ್ತಾಪದಿಂದ ಪರಿಶುದ್ಧರಾಗಿ ಈಗಷ್ಟೇ ಪೂರ್ವ ದಿಗ್ಬಾಂಡದಳು ತುಂಬಿದೆ ಅರುಣರಸ. ತ್ವರೆ ಮಾಡಿ ಎಲ್ಲಿಯೂ ನಿಲ್ಲದೆ ವೈಶಂಪಾಯನ ಸರೋವರಕ್ಕೆ ತೆರಳಿ. ನೀವು ಕಣ್ಮರೆಯಾಗುವವರೆಗೂ ನಾನು ನಿಮ್ಮನ್ನ ಕಣ್ತುಂಬ. ದೇವಿ ಭಾನುಮತಿ, ಭಾನು, ದೇವಿ, ದೇವಿ, ಭಾನುಮತಿ, ಭಾನು. ನೋಡಿದೆಯಾ ಭೀಮ, ಹೇಡಿಯಂತೆ ಹಿಂಬದಿಯಿಂದ ಹೋಗಿ ವೈಶಂಪಾಯನ ಸರಸಿಯಲ್ಲಿ ಕುಳಿತಿರುವನು ದುರ್ಯೋಧನ. ಅವರು ನಿನಗೆ ಮಾಡಿದ ದ್ರೋಹ ಒಂದೇ ಎರಡೇ. ನೀನು ಚಿಕ್ಕವನಿದ್ದಾಗ ನಿನಗೆ ವಿಷ ಕುಡಿಸಿದ್ದು, ಅರಗಿನ ಅರಮನೆಯಲ್ಲಿ ನಿಮ್ಮನ್ನು ಬಂಧಿಸಿ ಬೆಂಕಿ ಇಟ್ಟದ್ದು. ಯಾವುದರ ನೆನಪು ನಿನಗಿಲ್ಲದೆ ಅದೆಲ್ಲ ವಿಚಾರ ಮಾಡು.
ನಿನ್ನ ತಮ್ಮ ದುಶ್ಯಾಸನ ಎಲ್ಲಿ ಆ ನಿನ್ನ ಗೆಳೆಯ ಕರ್ಣ ಅವನಲ್ಲಿ ನಿನ್ನ ಮಾವ ಶಕುನಿ ಕುತಂತ್ರಿ ಈಗೆಲ್ಲಿ ಏನೋ ಕುರುಕುಲದ ಕುನ್ಯ ಏನಂದೆ ತುಂಬಿದ ಸಭೆಯಲ್ಲಿ ದ್ರೌಪದಿಯನ್ನು ನನ್ನ ತೊಡೆಯ ಮೇಲೆ ಕೂಡಿಸು ಎಂದಲ್ಲ ಅಂದಿನ ನಿನ್ನ ಗಂಡಸುತನ ಶೂರತನ ಈಗೆಲ್ಲಿ ಪಾಂಡವರ ಅಂದರೆ ನಮ್ಮನ್ನ ಹೊರಗಿನ ಮನೆಯಲ್ಲಿ ಸುಟ್ಟು ಭಸ್ಮ ಮಾಡಿಬಿಡಿ ಎಂದು ಹೊಗಳಿದೆಯಲ್ಲ ಅಂದಿನ ಈ ನಿನ್ನ ಶೂರತನ ಎಲ್ಲಿ ಅಡಗಿತು ಎಲ್ಲವ ಕುರುಕುಲದ ಕುನ್ನಿಯೇ ಕಲಾಗ್ರಣಿಯೇ ಏನೆಂದೆ ತುಂಬಿದ ಸಭೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮರ ಸಂಧಾನಕ್ಕೆಂದು ನಿನ್ನ ಬಳಿ ಬಂದಾಗ ಪಾಂಡವರಿಗೆ 5 ರಾಜ್ಯಗಳಲ್ಲ ಸೂಜಿ ಮಣಿಗಟ್ಟುವಷ್ಟು ಮಣ್ಣನ್ನು ಕೊಡಲಾರೆ ಎಂದು ಹೇಳಿ ಗಂಡಸುತನದಿಂದ ನಿನ್ನ ಗಂಡಸುತನವನ್ನು ಶ್ರೀಕೃಷ್ಣ ಪರಮಾತ್ಮನ ಮುಂದೆ ಅಲ್ಲಾಡಿಸಿದೆಯಲ್ಲ ಆ ನಿನ್ನ ಗಂಡಸುತನ ಈಗೆಲ್ಲಿ ಅಡಗಿತು ಎಲ್ಲರನ್ನು ಕೊಲ್ಲಿಸಿ ಜೀವದಾಶಿಯಲ್ಲಿ ನೀರಿನಲ್ಲಿ ಮೊಸಳೆಯಂತ ಅಡಗಿ ಕುಳಿತಿರುವೆ ಆ ಜೀವಗಳ ಎಲ್ಲ ಬಣ್ಣ ಎಲ್ಲ ಚೆಂಡು ಹೊರಗೆ ಬಾರತ್ತು ಬಂದೆನೋ ಬಾಯಿ ಮೋತಿನ ಬಗದ ಏನೆಂದು ಸಂಬೋಧಿಸಿದ ನೀನನ್ನ ಬಂಡ ಶಂಡ ಎಂದು ಬಗಳಿದೆಯ ಒಂದು ತುಂಬಿದ ಸಭೆಯರು ನನ್ನ ತಮ್ಮ ದುಶ್ಯಾಸನ ನಿಮ್ಮ ಪಟ್ಟದರಸಿಯಾದ ದ್ರೌಪದಿಯ ಸೀರೆಯನ್ನು ಸೆಳೆಯುತ್ತಿರುವಾಗ ನೀವು 5 ಜನ ಪಾಂಡವರು ಚಂಡರಂತೆ ತಲೆ ತೆಗ್ಗಿಸಿ ಕುಳಿತಿರಲಿಲ್ಲವೇ? ನೀವೇತರ ಗಂಡಸರೋ? ಎಲ್ಲವೋ ಭೀಮ ಬಂಡಿ ಬಂಡಿ ಕೂಳು ತಿನ್ನುವ ಬಕಾಸುರನೆಂದುಕೊಂಡೆಯಾ ಈ ದುರ್ಯೋಧನನನ್ನು? ಅಥವಾ ಕಂಡ ಕಾಮಿನಿಯರನ್ನು ಕಾಮಿಸುವ ಕೀಚಕನೆಂದುಕೊಂಡೆಯಾ ಈ ದುರ್ಯೋಧನನನ್ನು? ಎಲ್ಲವೋ ಭೀಮ, ನನ್ನ ಗದಾ ಯುದ್ಧದ ಪ್ರಹಾರವನ್ನು ತಡೆದುಕೊಳ್ಳುವ ಶಕ್ತಿ ನಿನಗಿದೆಯೋ? ಇದ್ದರೆ ಸಿದ್ಧನಾಗು ಯುದ್ಧಕ್ಕೆ. ಹಲೋ ಮೂರ್ಖ, ತುಂಬಿದ ಸಭೆಯಲ್ಲಿ ಅಣ್ಣನಿಗೆ ಮಾತಿಗೆ ಮನ್ನಣೆ ಕೊಟ್ಟು ತಲೆ ತಗ್ಗಿಸಿ ಕೂಡಬೇಕಾದೀತು. ಇಲ್ಲದಿದ್ದರೆ ಇದೇ ಗದೆಯಿಂದ ನಿನ್ನನ್ನು ಅಪ್ಪಳಿಸಿಬಿಡ್ತಾ ಇದ್ದೆ. ನೀನು ನಿಮ್ಮಣ್ಣ, ನೀವು 5 ಜನ ಪಾಂಡವರು ನನ್ನ ದಾಸರು, ಈಗಲೂ ನನ್ನ ದಾಸರೇ. ಸಿದ್ಧರಾಗ ಮೂರ್ಖ. ಭಾಪುರೇ ಭೀಮ. ಏ ಕೃಷ್ಣ, ಶಿಖಂಡಿಯನ್ನು ಮುಂದೆ ಮಾಡಿ ಭೀಷ್ಮನನ್ನು ಮುಗಿಸಿದ ಹಾಗೆ ಧರ್ಮರಾಯನ ಬಾಯಿಂದ ಸುಳ್ಳು ಬಗಳಿಸಿ ದ್ರೋಣಾಚಾರ್ಯರನ್ನು ಮುಗಿಸಿದ ಹಾಗೆ ಸ್ವತಃ ನೀನೇ ಬ್ರಾಹ್ಮಣ ವಟವಾಗಿ ಬಂದು ಆ ಕರ್ಣನ ಕವಚ ಕುಂಡಲಗಳನ್ನು ಮೋಸದಿಂದ ಕಿತ್ತುಕೊಂಡು ನನ್ನ ಆತ್ಮ ಸ್ನೇಹಿತನ ಮರಣಕ್ಕೆ ಕಾರಣವಾದ ಹಾಗೆ ಏ ಕೃಷ್ಣ, ಏ ಕಪಟಿ, ಏ ಮಾಯಾವಿ, ಏನಂದೆ? ತೊಡೆಗೊಡೆ ಎಂದು ಸನ್ನೆ ಮಾಡುವೆಯ? ಈ ಗದೆಯಿಂದ ತಪ್ಪಾಗಿ ತಿಳಿಯಬೇಡ ಸುಯೋಧನ. ಅಂದಿನ ಸೆಳೆ ಸೀರೆ ಸಮಯದಲ್ಲಿ ನೀನು ದ್ರೌಪದಿಯನ್ನು ತೊಡೆ ಮೇಲೆ ಕುಳ್ಳಿರಿಸೆಂದು ಹೇಳಿದ್ದೀಯಲ್ಲವೇ? ಅದನ್ನೇ ಭೀಮನ ನೆನಪಿಗೆ ತಂದು ಕೊಟ್ಟೆವು ನಾವು. ಭಾಪುರೇ ಭೀಮ. ಜೈ ಕೃಷ್ಣ.
ಕೃಷ್ಣ ನಿಮಗೆ ಸಾವು ನೋವುಗಳ ತೂರಾಟ, ದೊರೆತನದ ದೌಲತ್ತು ದೂರಾಯ್ತು. ಬಂಧು ಬಾಂಧವರಿಲ್ಲ, ನೆರೆದೆದ್ದ ಜನಜಂಗುಳಿ ಅಮ್ಮ ಹರಿದು ಹೋದುದು. ಅವರೆಲ್ಲರ ಸಂಬಂಧ ಕಡಿದು ಹೋದುದು. ಕಡೆಗಳಿಗೆ ಓ ಭೂಮಿ ತಾಯಿ, ಈ ಜಗದ ಹೆಂಡರು ಮಕ್ಕಳು ಸುಳ್ಳು, ಬಂಧು ಬಾಂಧವರು ಸುಳ್ಳು, ಒಟ್ಟಾರೆ ಜೀವನದ ಜೀವನಿಪರೆಲ್ಲರೂ ಸುಳ್ಳೆ. ಕಣ್ಣಿಗೆ ಕಾಂಬುದೆಲ್ಲವೂ ಸುಳ್ಳು. ಒಟ್ಟಿನಲ್ಲಿ ಈ ಹಾಳು ಓಡಿ ಸುಡುಗಾಡಿಗೆ ಕಟ್ಟ ಕಡೆಗೆ ಬೆಂಬೆತ್ತುವುದು ಒಂದೇ ಕೃತಕರ್ಮ. ಅದೊಂದೇ ನವೋದಯದ ಧರ್ಮ. ಕೌರವೇಂದ್ರ ಯಾರು? ಗುರುಪುತ್ರ, ಸತ್ಯ ಶೌರ್ಯಗಳ ಸಜೀವ ಚಿತ್ರ. ಸುಡುಗಾಡಿಗೆ ಸರಕಾಗಲಿ, ಸತ್ಕರಿಸಲ ಸಾಧ್ಯ ಕ್ಷಮಸ್ವ. ಓ ಶ್ವತ್ಥಾಮನ್, ಕರ್ಮದ ಕೊಳೆಯೊಳು ಕೊಳೆತಿರುವೆ. ಅಮ್ಮ ನನ್ನೀ ಕಡೆ ಗಳಿಗೆಯೋ ನೀ ಆಲಿಂಗನವ ಕೊಟ್ಟು ಕೊಳೆ ಕಳೆ ನನ್ನ ಕೊಳೆಯ ಹೇಳನಗ ನಿನ್ನದೆಯು ಕೊನೆಯ ಆಸೆಯ. ಮಸಣ ಸೂಡಿನ ಆಸೆಯಲ್ಲದೆ ಇನ್ನಾವ ಆಸೆ ನನ್ನೊಳ ಶ್ವತ್ಥಾಮನ್. ಐಸಿರಿಯ ಐಸರಾಮದಲ್ಲಿ ಸ್ವಾರ್ಥದ ಸೆರೆಯಲ್ಲಿ, ಹಾಗೆ ತನದ ಹೊಗೆಯ ಪರದೆಯಲ್ಲಿ ಚಕ್ರವರ್ತಿಯ ಚಂದದಲ್ಲಿ ಮಂಡೆಸೆದೆ. ಮನುಷ್ಯತ್ವದ ಕಣ್ಣಿಗೆ ಕಾಪಟದೆದೆಗೆ ಹುಜ್ಜಿದೆ ನನ್ನೆದೆಯ. ಮಸತದೊಳುಟ್ಟಿತು, ದಹನ ಮಾಡಿತು ಮತಿಯ ಹನನ. ಮತ್ತೊಪ್ಪವೆಸಗಿದೆ ಪುರಾಯ ಗಾಯದೊಳು ಸಾಯುವೆ. ಯಾರೇನು ಮಾಡುವರು? ಆರಿಂದಲೇ ನಹುದು ಕರ್ಮದ ಕೊಳೆ ಕೊಚ್ಚಿಕೊಂಡು ಈಯುತ್ತದೆ ನನ್ನನ್ನು. ಒಂಟಿಗನಾಗಿ ಬಂದೆ, ಒಂಟಿಗನಾಗಿ ಹೊರಟೆ. ಹೊರಡು ಗುರುಪುತ್ರ, ಹೊರಡು. ರಾಜೇಂದ್ರ, ಋಣ ಹಿಂಗಿ ಫಲೆಸಗುವೆ. ನಿಮ್ಮ ಕೊನೆಯ ಆಸೆವೇನೆಂಬುದನ್ನು ಕಥಿಸು ಕೌರವೇಂದ್ರ. ಮಗನು ಕಳೆಕೊಂಡು ಬೀಳಲೆ ಭೂಮಿ ಬಿರಿದು ಬೆಳಕಿನಿಂದ ಹೊರಟವರ ಒಮ್ಮಲೆ ದಿಗ್ಬತ್ತಿಗಳು ಕಂಪಿಸಿ ಬೆತ್ತಲೆ. ನಿಮ್ಮ ತುದಿ ಆಸೆ ಏನಿದ್ದರೂ ಗುರಿ ತಪ್ಪದಲ್ಲ ಸಗುವೆನು ಗುರುವಿನ ಸಾಕ್ಷಿಯಾಗಿ. ಹಾಗಾದರೆ ಗುರುಪುತ್ರ, 5 ಜನ ಪಾಂಡವರ ತಲೆಗಳನ್ನು ತೊರೆದು ನನಗೆ ತಂದು ತೋರಿಸುವೆಯಾ? ಸಂದೇಹವೇಕೆ ಸುಂದರ ರಮಣ? ತೊರೆದು ತಂದು ತೋರಿಸುವೆ. ಪಾಂಡವರ ತಲೆಗಳ ಸ್ಮರಿತಿ ನನ್ನ ತಂದೆಯ ಚರಣ. ನಾ ಕನಸಿನಲ್ಲಿ ಕಾಣುತ್ತಿದ್ದ ನಿಷ್ಪಾಂಡವ ಪೃಥ್ವಿಯನ್ನು ನೀನು ನನಸು ಮಾಡಿ ತೋರಿಸುವುದಾದರೆ ಅವರಿಗೂ
ಅವರಿಗೂ ಹೇಗಾದರೂ ಮಾಡಿ ಜೀವ ಹಿಡಿದುಕೊಂಡಿರುವೆ. ಅವರಿಗೂ ಹೇಗಾದರೂ ಮಾಡಿ ಜೀವ ಹಿಡಿದುಕೊಂಡಿರುವೆ. ಕೇಳು ಕರಿಪುರದ ಅರಸನೇ, ಕೇಳು ಕರಿಪುರದ ಅರಸನೇ, ಪಾಂಡವರ ತಲೆಗಳನ್ನು ತೋರದೆ ಹೋದಲ್ಲಿ ನನ್ನ ಹೆತ್ತಮ್ಮನ ಉದರ ಆದರೆಯ ಬಸಿರು ಮತ್ತಾತನ ದೇಹ ಘಟ ವ್ಯಭಿಚಾರದ ವಿಟ. ಈ ತಾರಣ್ಣದ ಪಿಂಡಾಂಡ ತಾಯ್ಗಂಡನ ದಾಂಡವನ್ನು ತಿಳಿದುಕೋ. ಪವಡಿಸಿಹರು ಪಾಂಡವರು ಪ್ರಗಾಢ ನಿದ್ರೆಯಳು. ಓ ಪಾಂಡುನಂದನರೇ, ಮೋಸವೆಂಬುದು ಎಲ್ಲಿಯವರೆಗೆ ವಿಸ್ತರಿಸಿ ನಿಲ್ಲುವುದು? ಸಾತ್ವಿಕ ಕಲೆಯ ಸೋಗಿನಲ್ಲಿ ಮೋಸದ ಮಸಿಗತ್ತಲು ಮುಳುಗಿಸಿದಿರಲವೋ ಭೀಷ್ಮ ದ್ರೋಣರನ್ನು. ಕಾಣಿರೋ ಕಾಣಿರಿ, ಸೇಡೆಂಬ ಸಹಿತವನ ನಿಷ್ಕರುಣಿ, ಸೇಡೆಂಬ ಸಹಿತವನ ನಿಮ್ಮಂಬೆಂಬತ್ತಿದೆ. ಅಷ್ಟವು ಪ್ರಹಾರಗಳಲ್ಲಿ ನೆತ್ತರದ ನೀರಡಿಕೆ. ಐವರ ಶಿರಸ್ಸನ್ನು ಕಡಿದು ಎಡಗೈಯಲ್ಲಿ ಹಿಡಿದು ಅಯ್ಯುವೆ. ನಿಷ್ಪಾಂಡವ ಪೃಥ್ವಿ, ನಿಷ್ಪಾಂಡವ ಪೃಥ್ವಿ. ಎಲೆ ಉತ್ತರೆ, ಇನ್ನು ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಾಣಯ. ಕರುಣೆಯಿಲ್ಲವೇ ಕಾಲ ನಿನಗೆ? ಎರಿದುಂಡರು ನಿನ್ನ ತುತ್ತಿನ ಚೀಲ ಇನ್ನೂ ತುಂಬದೆ. ಅಯ್ಯೋ ಅಯ್ಯೋ, ನೆತ್ತರಳು ತೇಲಾಡುತ್ತಿರುವ ಮಕ್ಕಳ ಮುಂಡಗಳು. ಓ ಕಠೋರ ಕಾಲವೇ, ಅತ್ತಿ ತಲುಗಾಡದಂತೆ ಒತ್ತಿ ಹಿಡಿದು ನನ್ನ ಮಕ್ಕಳಿಗೊತ್ತಿದೆಯಾ ಸರ್ಪ ಚುಂಬನ? ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕಂದ ಮಗಳಿರ. ಅಶ್ವತ್ಥಾಮಾರ್ಯನ ಖಡ್ಗಕ್ಕೆ ಬಲಿ ಬೀಳಲೆಂದೇ ನಾನು ನಿಮ್ಮನ್ನು ಹಡೆದೇನೆ. ಅಶ್ವತ್ಥಾಮಾರ್ಯನ ಖಡ್ಗಕ್ಕೆ ಬಲಿ ಬೀಳಲೆಂದೇ ನಾನು ನಿಮ್ಮನ್ನು ಹಡೆದೇನೆ. ಇದಾವ ದೃಶ್ಯ. ಕಾಳ ರಾತ್ರಿಯೊಳೆ ರಕ್ತ ರಾತ್ರಿಯ ದೃಶ್ಯ. ಸೇಡಿನ ಕಿಚ್ಚೋನು. ಓ ಎನ್ನ ಮಕ್ಕಳೇ, ಓ ಸೇಡಿನ ಸೈತಾನನನ್ನು ಸದೆ ಬಡಿದು ಸುಡುವೆ ರುದ್ರಾಗ್ನಿ ಜ್ವಾಲೆಯಲಿ.
ಎಲೆಲವೋ ಕೂಡ ಕಾಲವೇ ಹಲ್ಲುಗಳ ಕಿರಿಚುವೆಯ ಹಲ್ಲುಗಳ ಕಿರಿಚುವೆಯ ನನ್ನ ಮಕ್ಕಳ ಕತ್ತನ್ನು ಕಡಿದವನನ್ನು ಒದ್ದು ಇನ್ನು ನಿನ್ನ ಹೆಣ ಹರಿಬಡಿದು ತಿನ್ನದೆ ಹದ್ದು ಓ ಕಾಲ ಹಾಗೊಮ್ಮೆ ಸೋಲಲ್ಲಿ ಹೀಗೊಮ್ಮೆ ಸೋಲಿಲ್ಲಿ ಈ ಗರತಿಯ ಕೈಯಲ್ಲಿ ತಪ್ತಾರ್ಕ ಬಿಂಬದಿಂದಿದ್ದಿದೆ ಪ್ರಳಯ ಕುರುಕ್ಷೇತ್ರದಲ್ಲಿ ಪ್ರಳಯ ಪಾಂಡವರ ಶಿಬಿರದಲ್ಲಿಯೂ ಪ್ರಳಯ ಫುತ್ಕರಿಸುತ್ತಿದೆ ಭೂಮಿಯಿಂದಲೂ ಬೂದಿ ಭಿತ್ತುಗಳಿಂದಲೂ ಬಾಡಿರ ಹೊರಗೂ ಪ್ರಳಯ ಬಾಡಿರ ಒಳಗೂ ಪ್ರಳಯ ಓ ಪಾಂಡವರೇ ಓ ಪಾಂಡವರೇ ಏಳಿ ಎದ್ದೇಳಿ ಅಶ್ವತ್ಥಾಮನನ್ನು ಸೀಳಿ ಕೈಗೆ ಸಿಕ್ಕ ಅಶ್ವತ್ಥಾಮನು ಓ ಪಾರ್ಥದೇವ ಕುರ್ಗಡಿ ಎಸೆದು ಕೊಲ್ಲು ಮಾಯುವನನ್ನು ಓ ಭೀಮದೇವ ಬಲ್ಗದಿಯಿಂದ ಬಡಿದು ಹಾಕು ಇವನ ಬೀಸಿ ಬಡಿ ತಡೆಯ ಏನು ಶಿಬಿರವಿದು ಓಹೋ ಇದು ಪಾಂಡವರ ಶಿಬಿರ ಇದು ಪಾಂಡವರ ಶಿಬಿರ ಇದೇನಿದು ಬೆದರು ಇದೇನಿದು ಬೆದರು ಭೀಮನೆಂಬ ಬೆದರು ಯಾರಲ್ಲಿ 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 ಆ ಹೇಳಿದ ಪಡೆವೆ ಯಾರ ಪಾಪಕ್ಕೆ ನಿಮ್ಮನ್ನು ಕಡಿದರಪ್ಪ ನಾನಾರೆಂದು ಕೇಳಿದಿರಾ ನಾನು ಕಾಳಿ ಕಾಲ ಭೈರವಿ ಅಲ್ಲ ಅಲ್ಲವಪ್ಪ ಅಲ್ಲ ನಾನು ನಾನು ನಿಮ್ಮ ತಾಯಿ ಪಾಂಚಾಲಿ ಪಂಚವಲ್ಲಭೆ ಪಂಚವಲ್ಲಭೆ ಯಾರು ಯಾರು ಅಭಿಮನ್ಯು ಕುಮಾರ ಬೆದರಬೇಡ ಬಾ ಕಂದ ಅದೇಕೆ ಇಷ್ಟು ಬೇಗನೆ ಬಂದೆ ನಿನ್ನ ತಮ್ಮಂದಿರನ್ನು ಕರೆದೊಯ್ಯುವುದಕ್ಕಾಗಿ ಬಂದಿರುವೆ ಏನಪ್ಪ ನಿನ್ನ ತಮ್ಮಂದಿರನ್ನು ಕರೆದೊಯ್ಯುವುದಕ್ಕಾಗಿ ಬಂದಿರುವೆಯಾ ಅಯ್ಯೋ ನನ್ನ ಕರುಣಗಳನ್ನೇ ಕಳೆದೊಯ್ದನು ನಾನು ಪಾಪಿ ನಾನು ಚಾಂಡಾಲಿ ನಾನು ದುಷ್ಕರ್ಮಿ ಅಶ್ವತ್ಥಾಮ ನಿನ್ನ ಪರಾಕ್ರಮವನ್ನೆಲ್ಲ ಪುಡೆ ಪುಡೆ ಮಾಡಿ ಭೀಮ ಬಲದ ತೀರ್ಥದೊಳಗೆ ನಿನ್ನನ್ನು ಸಮಾಧಿ ಕಟ್ಟದಿದ್ದರೆ ಈ ಭೀಮನ ಬಾಳು ಹಾಳು
ಅಮಂಗಲದ ಮಂಗಲನೇ ಬಾ, ಎಲ್ಲವನ್ನೂ ನುಂಗಿ ನೀರು ಕುಡಿಯುವ ಶನಿಯೇ ಬಾ. ನೀವೆಲ್ಲರೂ ಬನ್ನಿ, ಬರಿದಾದ ನನ್ನ ಎದೆಯ ತುಂಬಿ ನರಕದ ನರಿಕಡೆ ಕೇಕೆ ಹಾಕಿ ಹಾಲಕ್ಕಿಗಳೇ ಹಾಡಿ ಗೂಬೆಗಳೇ ಏಕೆಂದರೆ ಈ ಕಾಳರಾತ್ರಿ ರಕ್ತ ರಾತ್ರಿ, ಈ ಕಾಳರಾತ್ರಿ ರಕ್ತ ರಾತ್ರಿ, ಈ ಕಾಳರಾತ್ರಿ ರಕ್ತ ರಾತ್ರಿ. ಸುಯೋಧನನ ಸ್ವತ್ತಾದೆ, ಪ್ರಳಯ ಕೇರಿದ ಪಿತ್ತಾದೆ, ಶೌರ್ಯ ಸಾಗರ ಕೊತ್ತಾದೆ. ಓ ದ್ರೋಣಾಚಾರ್ಯರೇ, ನೀವಾದಿರಿ ನನ್ನ ಬಾಳಿನ ಧ್ರುವ ತಾರೆ. ಭೂಮಿ ಬಾಳಿನ ಗೊಂದಣದಿ ದಾರಿ ತಪ್ಪಿದರು ತೆಕ್ಕು ತಪ್ಪೆನೆಂಬ ಆತ್ಮವಿಶ್ವಾಸದೊಳಿರುವೆ. ಅಶ್ವತ್ಥಾಮ, ಪುಷಿಗೆ ತೊಟ್ಟಿಲ ಕಟ್ಟಿದವನು ನೀನೆಲ್ಲವೋ ಧರ್ಮ. ನಿನ್ನ ಮುಖಕ್ಕೆ ಮಸಿ ಮೆತ್ತಿ ಮೆರೆಯುತ್ತಿದೆ ದುಷ್ಕರ್ಮ. ನಾದ ಬ್ರಹ್ಮನ ರುದ್ರವೀಣೆಯಲ್ಲಿ ನೀನೊಂದು ಅಪಶ್ರುತಿ, ಶಾಂತಿ ಬ್ರಹ್ಮನ ಶಾಂತಿ ವೀಣೆಯಲ್ಲಿ ನೀನೊಂದು ಪ್ರೇತ ಶಾಂತಿ. ಅಶ್ವತ್ಥಾಮ, ಅಹಂಕಾರ ಕೈದು ಅಹಂಕಾರವೈದು ಹೆಣೆದಿರುವ ಎಣಿಕೆಯ ಜ್ವಾಲವು ಎಳೆಯಲವೋ ನಿನ್ನದು ಈ ಪಾದ ಮಸ್ತಕ ತಪತಪನೆ ತೋದಿರುವುದು ಬಾಲ ರಕ್ತದಲ್ಲಿ. ಆದರಿ ಪಾದ ತೊಯ್ಯದಿದೆ ಬರಿದು ಬರಿದೆ ಬಡಬಡಿಸಿದರೇನಾಯಿತು. ದೇವಿ ದ್ರೌಪದಿ ಬಿಟ್ಟ ನಿಟ್ಟುಸಿರಿನಿಂದ ತಟ್ಟುವುದು ನಿನ್ನ ದೇಹದರಗಳ ಸದರು. ಅಶ್ವತ್ಥಾಮ, ಅಮೃತದ ಮಳೆ ಬರಲಿ, ಕಾಳಕೂಟ ವಿಷವಯ್ಯಲಿ. ಸುಖವನಿಗೆ ಶಿವರಾತ್ರಿ, ದುಃಖವನಿಗೆ ಮಹಾರಾತ್ರಿ. ನಿನಗಿನ್ನೇನು ಬೇಕೇಳು? ನನಗಿಂದು ಬೇಕಾಗಿದೆ, ನನಗೆ ಬೇಕಾಗಿದೆ ನಿಷ್ಪಾಂಡವ ಪೃಥ್ವಿ. ಭ್ರಮೆ ಗುರುಪುತ್ರ ದ್ರೋಣಿ ಬಿರುಗಾಳಿ ಬೀಸಿ ಶೆಳಮಿಂಚುಗಳ ತಳತಳಿಸಿ ಸಿಡಿಲು ಕಡಾಲಾಗಿ ದಗದಗಿಪ ಕುರುಕ್ಷೇತ್ರ ರಕ್ತರಣ ಧ್ವನಿಗೆ ಶಂಖ್ಯವಾಗಲಿಲ್ಲ ಪಾಂಡುನಂದರನ್ನು ನೆಕ್ಕಲಿಕ್ಕೆ. ಏಕೋರ್ಮುಖವು ಕೆತ್ತ ಸವಿಯುವುದು ಕೌಂತೆಯರ ಕೊಪ್ಪನು ಬಾಸಿನ ಬಗೆದು. ವಿಧಿವಕ್ರನಾದರೆ ಅವನ ಮಸುಡೆಯ ತುಚ್ಚುತ್ತೇದುವೆ ಈ ಕುರ್ಕಣಿಯ ಮೊನೆಯ ಮೇಲೆ. ಧರ್ಮ ಸಿದ್ಧನಾಗು ಯುದ್ಧಕ್ಕೆ. ಜೈ ಗುರುದ್ವಾರ ಸಮರ್ಥ. ನಡೆಯಲ್ಲಿ ನುಡಿಯಲ್ಲಿ ಹಿಂಸೆಯನ್ನಿಟ್ಟು ಹೋರಾಡುವನು ಹಾರವನೇ, ಕರುಣೆ ಇಲ್ಲದ ಕಟಕನು ಹಾರವನೇ. ಹಾರವನು ಅಲ್ಲ, ಕ್ಷತ್ರಿಯನು ಅಲ್ಲ, ಸಾರ್ವಭೌಮ ಸುಯೋಧನನ ಸುಡುಗಾಡಿನ ಆಸೆಯ ಸಫಲಗೊಳಿಸಲೆಂದು ಬಂದ ಮಂತ್ರದ ಇಚ್ಛಿತನು ನಾನು. ಭೀಮ ಸುಡಿದೊಡವ ಸುಡಿಲಿನ ಸಂಕುಲದಲ್ಲಿ, ಸೆಳೆಮಿಂಚುಗಳ ಸಮೂಹದಲ್ಲಿ, ಕೃತಾಂತನ ಕಾಲ ತೆಕ್ಕೆಯಲ್ಲಿ ತಾನಾಗಿ ಬಂದು ಬೀಳುವ ಹತ ದೈವಿಯಂತೆ ನೀ ಬಂದೆಲ್ಲವೋ ಭೀಮ. ಚಟನೆ ಸಟ ಎಲ್ಲವನ್ನು ತೋರಿ, ಸ್ಥಳನ ದಿಟವನೇ ತೋರಿ, ಪಟುಪಟರನ್ನು ಅಪ್ಪಳಿಸಿ ಆರ್ಭಟಿಸುವ ಈ ಅಶ್ವತ್ಥಾಮನ ಎದುರಿನಲ್ಲಿ ನಿಲ್ಲುವವನನ್ನು ನೀಡಲಿಲ್ಲ ಈ ಭೂಮಿ ತಾಯಿ. ಬಂಡಿ ಬಂಡಿ ಅನ್ನ ತಿಂದು ಬೆಟ್ಟದಂತೆ ಬೆಳೆದ ಬಕಾಸುರನಲ್ಲ ಈ ಅಶ್ವತ್ಥಾಮ. ಕಂಡ ಕಂಡ ಕಾಮಿನಿಯರ ಕಾಮಿಸಿ ಮಾಸನ ಕಂಡದೋಳ್ ಕೈ ಇಟ್ಟ ಕೀಚಕನು ಅಲ್ಲ ಈ ಅಶ್ವತ್ಥಾಮ. ಭೀಮ
ಗದಾಧಾರನಾದ ನಿನಗೆ ಬಿಲ್ಲು ವಿದ್ಯೆ ಗೊತ್ತಿರಲಿಕ್ಕಿಲ್ಲ. ಬೆಲ್ಲು ಬಾಣಗಳ ಬಿಟ್ಟು ಗದಾಧಾರಿಯಾಗಿ ಬಾ. ಏ ಮೂರ್ಖ, ಬಿಲ್ಲು ವಿದ್ಯೆಗಳು ಬಲ್ಲಿದವ ನಾನಾಗಿರದಿದ್ದರು ಬಿಲ್ಲು ವಿದ್ಯೆಯನ್ನು ಬಲ್ಲೆ ಸಾಕಷ್ಟು ನಿನ್ನೆದೆಗೆ ಸೊಕ್ಕಿಳಿಸುವಷ್ಟು. ಅಶ್ವತ್ಥಾಮ, ಬರೆ ಜೊಳ್ಳು ಮೈಯ ಬರದಲಿಯ ಬಣಗು ಬೀರನಲ್ಲ ಈ ಭೀಮಸೇನ. ಆ ರುದ್ರ ತಾಂಡವ ಮೂರ್ತಿಯ ಸ್ನೇಹಿತನು ನಾನು. ಋತ ಕಾಲಹರಣ ಮಾಡದೆ ಇದ್ದಕ್ಕೆ ಸಿದ್ಧರಾದ ಮೂರ್ಖ. ಜೈ ಗುರುದ್ವಾರ ಸಮರ್ಥ. ಕೌರವನನ್ನು ಇಂಗಿಸಲು ಕೌರವನಿಗೆ ಮೆಸೆದಲು ಅಶ್ವತ್ಥಾಮ ನರರೂಪ ಮದ್ದಾನೆಯೇ. ಶೋಕ ಸಂತಾಪಗಳ ಭಾರದಲ್ಲಿ, ಮೃತ್ಯುಗಾತುರ ಭರದಲ್ಲಿ ಮುಂದುಂಟಿದ ಮದೋನ್ಮತ್ತ ಪ್ರಮತ್ತ ಪಾರ್ಥನು. ಬರಲಿ ಬರಲಿ, ಚೇತನ ಹೋಗಿ ಜಡವಾಗಿ ಅವನೂ ಈ ಭೂಮಿಯ ಮೇಲೆ ಬಿದ್ದುಕೊಂಡೆ. ಹಠಕತನಕ್ಕಿಂತಲೂ ಕೀಳಾಗಿ ಕದ್ದಲಯ ಮಾಡಿದಲು ಗುರುಪುತ್ರನಂದು ಕ್ಷಮಿಸಿದರೆ ಗರ್ವದಲಿಗೆ ಹಾಗಾಯಿಸಿ ಮತ್ತು ಗೋಳು ಮುರಿದಲು ಪಾಂಡವ ತಂದೆಗೆ ನಂಜನ್ನು ನಿಂದೆಗೆ ಎರಚಿ ಹಾಸ್ಯದ ಹಟ್ಟಹಾಸದಲ್ಲಿ ನಿನ್ನೆ ಬೆನ್ನು ಚಪ್ಪರಿಸಿದನಲ್ಲ ಆ ದುರುಳ ದುರ್ಯೋಧನ ಋಣ ಬೆದ್ದು ಕಟ್ಟಿ ಸೆಳೆಯಿತು ನೀ ಕೊಟ್ಟ ಸರ್ಪ ಚುಂಬನ. ಓ ಪಾಂಡುನಂದನ, ಕುರುಕ್ಷೇತ್ರ ಕೃಷ್ಣನ ಕಾರಸ್ಥನಕ್ಕೆ ಸಾಕ್ಷಿಯಾಗಿದೆ ಅಲ್ಲದೆ ನಿನ್ನ ಶೂರತನಕ್ಕಲ್ಲ. ಬೆಚ್ಚುದುದೇಕೆ ಭೀಷ್ಮರ ಬ್ರಹ್ಮಾಸ್ತ್ರಕ್ಕೆ? ಸಿಂಹದ ದೇವನಾದ ನೀನು ಶಿಖಂಡಿಯನ್ನು ಮುಂದು ಮಾಡಬೇಕಿತ್ತೆ. ಅಗೋ ಮೂರ್ಛೆಗಳು ಮಲಗಿರುವ ಆ ಧರ್ಮಜನು ಜಟವನೊತ್ತು ಸಟೆಯ ಮುಸುಕಿನಲ್ಲಿ ಸಾರಿದ ಸುಳ್ಳು ಸುದ್ದಿಯನ್ನು ನಂಬಿರದಿದ್ದರೆ ಎಂದೋ ಪಾಂಡವ ಪೃಥ್ವಿ ಎಲ್ಲವೇ ನೀನೀಗ. ಹೌದು ಅರ್ಜುನ, ಚಿಮ್ಮಿತ್ತು ರಕ್ತ ದ್ರೋಣರ ದೇಹದಿಂದ, ತೇಲುತ್ತಿತ್ತು ದ್ರೋಣರ ಹೆಣ ರಕ್ತ ಜಲ ತೀರ್ಥದಲ್ಲಿ. ಆ ನೋಟವ ನೋಡುತ್ತ ಬಿಟ್ಟ ನಿಟ್ಟುಸಿರಿನಿಂದ ಸಿಡಿದವು ಸೇಡಿನಕ್ಷರಗಳು. ಪಾಂಡವ ಪೃಥ್ವಿ ಎಂಬಕ್ಷರ ಸಂತೈಸಿತು ನನ್ನಂ ದ್ರೋಣರ ಶವಂ ಬಳಿಗೆ ಬಂದು. ಖಂಡನಗರ್ಹವಾದ ಪಾಂಡುವಂಶ ಪ್ರವಾಹವನೇ ಖಂಡಿಸೆಂದು ನುಡಿದುದು ಆ ಹೆಣದ ಗಾಯ ತೆರೆದ ಬಾಯ. ಮಹಾಶಂಭು ನಡನ ಮಲ್ಲ ಯುದ್ಧ ಮಾಡಿದ ಈ ಮೂರು ಲೋಕದ ಖಂಡನೆಗೆ ನೀನೆತ್ತಣ ಬೀರ. ಕೆಚ್ಚು ನುಡಿ ಆಡಿದ ಮಾತ್ರಕ್ಕೆ ಹೆಚ್ಚಿನ ವೀರನಾಗಲಿಲ್ಲ. ನಿನ್ನೆದೆಯ ಕಿಚ್ಚು ಮಾಯವಾಯಿತು ನೀ ಮಾಡಿದ ಗುರುದ್ರೋಹದಲ್ಲಿ. ಬೆಚ್ಚಿದೆಗೇನೋ ಪೆಚ್ಚು ಮೇರೆಯ ಯುಕ್ಷುಕ್ತ ವ್ಯಕ್ತಿ. ಜೈ ಗುರುದ್ರೋಣ. ನಿನಗೆಲ್ಲದೆಯೋ ಸೂರ್ವ ತಂಶತ್ವಂ ಸತ್ತನಾಗಬಿದ್ದಕ್ಕೆ ಕರ್ಮಕ್ಕೆ ತಗ ಪ್ರತಿಫಲಂ. ಜೈ ಗುರುದ್ರೋಣ ಸಮರ್ಥ. ಓ ದಿವಂಗತ ದುಷ್ಟದ್ಯುಮ್ನ, ಅಲ್ಲಿಯೇ ಕುಳಿತು ನೋಡುತ್ತಿರು. ನೀನು ದ್ರೋಣಾಚಾರ್ಯರ ಕತ್ತು ಕಡಿದಂತೆ ಏ ಮೂವರ ಕತ್ತುಗಳು ತಡೆಕೈಯಲ್ವ ಅಶ್ವತ್ಥಾಮ. ಯಾರು? ಓಹೋ ಪಾಂಚಾಲಿ. ಆಹಾ, ಪಾಂಚಾಲಿ ಪ್ರತಿಕಾಳಿ. ಕೌರವರ ಸಹಿತವಾಗಿ 18 ಅಕ್ಷೋಹಿಣಿ ಸೈನ್ಯದ ನೆತ್ತರ್ಗುಡಿದ ರಣಕಾಳಿ. ಕೀಚಕನೆಂಬ ಕೋಣದ ಭೂತ ಬಲಿ ಹರಿಸಿದ ದೃಪದ ಬಾಲ. ಮಕ್ಕಳ ಎದೆರಕೊತ ಕುಡಿದ ಪಾಂಡವರ ವಂಶಾಬ್ದಿಯ ಮುತ್ತುಗಳನ್ನು ನಡೆದ ನಿನ್ನೆದೆಯ ಸುಡುಗಾಡಿನಲ್ಲಿ ಇನ್ನಾವ ಬಯಕೆ ಬದುಕಿದೆಯಲ್ಲವೋ ಅಶ್ವತ್ಥಾಮ. ನರಕದಿಂದ ನಡುಗಿತು, ಕಠೋರ ಕಾರಣದೆ ಕೂಡ ಕಳವಳಗೊಂಡಿತು. ಹುಡುಗರ ಹೆಂಗಸರ ಕತ್ತುಗಳನ್ನು ಕಡಿವ ಇಂಥ ರಕ್ಕಸನನ್ನು ಹುಟ್ಟಿಸಿದೆಯೇಕೆಂದು ಸೃಷ್ಟಿಕರ್ತನನ್ನು ಶಪಿಸುತ್ತಿಗಳ ಈ ಭೂಮಿ ತಾಯಿ. ಶಪಿಸಲೇ ಬೇಕಾದರೆ ನೀನೂ ಶಪಿಸು. ಜೀವವಿಲ್ಲದ ಜನವಾಣಿ ಜಾಗೃತಗೊಳಿಸುವುದು ಆ ಬೊಮ್ಮನಂ ಪಣಿವೇಣಿ. ಸ್ವಾರ್ಥದ ಹುತ್ತದೊಳಗಿಂದ ಹೊರಬಿದ್ದ ನರಪೇತುಗಳಬ್ಬರ ನಿರ್ಗುಳ್ಳೆಗಳು ಬಿರಿದೊಡೆಯುವ ಸಪ್ಪಳ.
ಎಲೇ ಪಾಂಚಾಲಿ, ಅಗೋ ಅಗೋ ನಿಮ್ಮದು ಜಯ ಭೇರಿ ನಕ್ಕಿತು ಕೆಳಗುರುಳಿ ಜಾರಿ. ಧರ್ಮ ಭೀಮಾರ್ಜುನರ ಜೀವ ಮಿಡುಕುತ್ತಿದೆ ಕುತ್ತಿಗೆಯಲ್ಲಿ. ಆದರೂ ನಿನ್ನಳು ಚಡಾಯಿಸಿದ ಸೇಡಿದ ಚಿಲುವೆ ಬತ್ತುವುದು ನಿಮಿಷಾರ್ಥದಲ್ಲಿ. ಮೆತ್ತುಗೆ ಚಿರುಳಿ ಕೈ ಇಟ್ಟೆ ಕೊಟ್ಟಿತನಕ್ಕೆ ಬಸಿಯುತ್ತದೆ. ಅಗೋ ಪಾಯಾರಿ ರಕ್ತರಸ ಕೋರಿ ಚೀರುತ್ತಿರುವನು ಸೇಡಿನ ಸೈತಾನ. ಆ ಸೈತಾನನಿಗೆ ಪಾಂಡವ ರಕ್ತಪಾನ ಮಾಡಿಸುವೆ. ಪಾಪ ಪಾಪ ಎಲವೋ ಬಡಿವಾರ್ದ ಬಿಲ್ಲಾಳುವೆ ಈ ನಾರಿ ಮಾರಿ. ನಾರಿ ಮಾರಿಯಾಗಿ ನನ್ನೆದುರಲ್ಲಿ ನಿಂತರು ನಾರಿಗೆ ನಾರಾಚ ಕಲೆ ಗೊತ್ತಿಲ್ಲ. ಗಾರುಡಿಗಾರ್ತಿಗೆ ಗೊತ್ತುಗಾರಿಕೆ ಇದ್ದರೂ ಬೆಲ್ವಿದ್ದೇ ಇಲ್ಲ. ಬಿದುರಿನ ಧನುಸ್ಸು ಬಾಣಗಳನ್ನು ಮಾಡಿ ಆಡುವ ಹುಡುಗರಾಟವೆಂದು ತಿಳಿದಿರುವೆ. ಏನು ಬಿಲ್ವಿದ್ದೆಯೇನು? ತೊಳೆದರಿಯೇ ನೀನೇನು ಬಲ್ಲೆ ಈ ಅಶ್ವತ್ಥಾಮನ ಶರಸಂಧಾನ. ಗುರಿಗೆಂದ ನಾ ಬಿಡುವ ಬಾಣ ನಿನ್ನ ಗಂಟಲಿಗೆ ಕಾಣ. ಏಯ್ ಗುರಿ ಇಲ್ಲವೆಂಬೇನು ಈ ಗರತಿಯ ಕೈಯ ಕುರ್ಕಣಿಗೆ. ಹೆಂಗಸಿನ ಹೊತ್ತಗೆ ಹೇಸುತ್ತಿರ್ದರು ಹಸಿದಿರುವ ಈ ಕುರ್ಕಣಿಗೆ ನೀನೊಂದು ಸವಿಗೂಳು. ನಿನ್ನ ಕುರ್ಕಣಿಗೆ ನಾನು ಸವಿಗೂಳಾದ್ರೆ ನನ್ನ ಕುರ್ಕಣಿಗೆ ನೀನಾಗಲಾರಿಯ ಸವಿಗೂಳು. ಎಲವಾಶ್ವತ್ಥಾಮ ನಿನ್ನ ಮಾರಿ ಗೌತಡ ಕೊಟ್ಟಿರುವೆನೆಂಬುದನ್ನು ನಿಂತು ನೋಡುತ್ತಿರಲಿ ಅಂಬರ್ದ ದೇವತೆಗಳು. ಸುಯ್ ಎಂದು ಹಾರಿ ಬರುವ ನಿನ್ನ ಬಾಣಕ್ಕೆರಗುವ ನನ್ನ ಬಾಣಗಳ ಸತ್ತು ಕಾಳ ಪಕ್ಷಿಗಳ ರೆಕ್ಕೆಗಳ ಸದ್ದು. ಇಲ್ಲೇ ಪಾಂಚಾಲಿ, ಇಗೋ ನಿನ್ನ ಹರುಷಣದ ಗಲ್ಲಕ್ಕೆ ಕುಂಕುಮ ಒಯ್ಯುವುದು ನಿನ್ನ ಮಸ್ತಕದ ನೆತ್ತಿಯಿಂದ. ಬೆಂಕಿ ಮಳೆ ಬಾಣದಿಂದ ಬೀಳೆ ಅದಕ್ಕೆಳ್ಳಿನಷ್ಟು ಅಳುಕದು ಈ ಬೆಂಕಿ ಮಗಳಿದೆ. ಅರೆಮಾರಿಗಿಂತಲೂ ನಾರಿ ಕ್ರೂರಿ. ಊರಿನಾಲಿಗೆಯ ಈ ಬಾಣ ನೆಕ್ಕುವುದು ನಿನ್ನೊಳಿರುವ ತ್ರಾಣ. ತನ್ನ ಗಂಡನ ಗೋಡ ಮುರಿದವನ, ತನ್ನ ಮಕ್ಕಳ ಎದೆ ರಗುತ ಕುಡಿದವನ ಸೇಡಿದ ಹೆಂಗಸರ ಮಾಂಗಲ್ಯದ ತಾಳಿ ಹೊಲೆ ಪಿಂಡಾಂಡದ ಹಾದರಿಯ ಗುಡ್ಡಾಡಿ. ಯುಗಚಕ್ರ ಮುನ್ನೂಕುವ ಇದೇ ಜಗನ್ನಿಯಂತ ಶಕ್ತಿ. ದ್ರೌಪದಿ ಹಾರಿಸು ಇವನ ಹಣೆಯ ಮಣೆಯ. ಜೈ ಕೃಷ್ಣ ಮುರಾರಿ. ಜೈ ಗುರುದ್ರೋಣ ಸಮರ್ಥ. ಹಾರಿ ಹೋಗುವೆ ಹಣೆಯ ಮಣಿ. ಒಡಲ ಕಡಲತ್ತಿದ್ದು ಬಡ ಮಾನಳ. ಬೆಂಡು ಬೆಂಗಡಿ ಎಂತಾಯ್ತು, ಹೂವು ಹಾವೆಂತಾಯ್ತು. ಹರದೆ ದ್ರೌಪದಿ ಹರನಿಟ್ಟ ಮಣಿಯ ಹಾರಿಸಿದಳೆಂದು. ಶಿವ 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 ಶಿವ. ಹರನಿಟ್ಟ ಹಣೆಮಣೆ ಹಾರಿದುದು ದ್ರೌಪದಿಯ ಬಾಣಕ್ಕೆ. ಗರತಿಯ ಕರುಳ ಕೊರೆಯದಿರೆಂದು ಹರಪೇಳ್ದ ಮಾತನ್ನು ನೀನು ಮರೆತಿರಕ್ಕೆ. ಚಿರಂಜೀವಿ ನಿನ್ನನ್ನಾವರಿಸಿಕೊಂಡಿದೆ ನಿವಾರಣೆಯಾಗದ ನೋವು ಚಿರಂಜೀವಿ. ಚಿರಂಜೀವಿ ಅಲ್ಲಲ್ಲ, ಜೀವೇ ಸಾವೆನಗೆ. ಇದನ್ನೆಂತ ಸಗಿದೆಯೋ ಕೃಷ್ಣ ನೇಸರನಿರುವಲ್ಲಿಯ ಪರ್ಯಂತ. ಎಂದೆನ್ನ ಆತ್ಮಕ್ಕೆ ಶಾಂತಿ. ಓ ಚಾಪಗಮಾಚಾರ್ಯ ಪುತ್ರ, ಮುಂದೆ ನಡೆಯುವ ಕಾಲದಲ್ಲಿ ಯಾವುದೇ ಸ್ಥಾನದಲ್ಲಿ ಯಾವುದೇ ಕಾರ್ಯದಲ್ಲಿ ಭಾರತದ ನಾಟಕಗಳು ನಡೆದಲ್ಲಿ ಸಾಕ್ಷೀಭೂತನಾಗಿ ರಸ ನೀಡಿದಲ್ಲಿ ನಿನ್ನ ಆತ್ಮಕ್ಕೆ ಪಕ್ಷಿ ಗಮನನಾದ ನಿನ್ನನ್ನೇ ತನ್ನ ಭಕ್ತಿ ಸೂತ್ರದಿಂದ ಬಂಧಿಸಿದ ದ್ರೌಪದಿಯೇ ಧನ್ಯಾತ್ಮಳು. ಕಥಿಸು ಕಥಿಸು ಕೃಷ್ಣ. ವಿಶ್ವ ವ್ಯಕ್ತಿ ಚಿತ್ರ ಫಲಕದೊಳನದೆಂತಹ ಚಿತ್ರ. ಮನುಷ್ಯತ್ವವನ್ನು ಮೀರಿದ ಅಮರ ಚಾರಿತ್ರ್ಯದ ಚಿತ್ರ. ತೆರಳು ತೆರಳು ಗುರುಪುತ್ರ. ನಮಸ್ತೆ ಅಣ್ಣ. ಮಗುವಿನ ಶುಭಲಕ್ಷಣಗಳು ಪರೀಕ್ಷಿಸಿದೆಯಾ? ಪರೀಕ್ಷಿಸಿದೆ ಅಣ್ಣ, ಚೆನ್ನಾಗಿ ಪರೀಕ್ಷಿಸಣ್ಣ. ಪರೀಕ್ಷಿಸಿದೆ. ಪರೀಕ್ಷಿತನೆಂದು ಹೆಸರಿಡುವೆ. ಪರೀಕ್ಷಿತ ಪರೀಕ್ಷಿತ ಕುಟುಟು ಕುರ್. ಜಯ ಜಯ ಗುರುವರ ಕರುಣ ಸಾಗರ. ಜಯ ನೀನೋ ಜಯೋ ಜಯ ಕರಿ ಬರ ಕರ ಹರಲಿ ಗಂಬರ. ನೆಲೆಗೊಳ್ಳುವ ಈ ಸಂಸಾರದಿ ಪಾಲಿಸು
ಚಂದ